ನಮಸ್ಕಾರ ವೀಕ್ಷಕರೇ ಬೆಲ್ಜಿಯಂ ಹಾಗೂ ಮಾಲ್ಟಾ ನಡುವೆ ನಡೆದ 4ನೇ ಟಿ20 ಕ್ರಿಕೆಟ್ ಪಂದ್ಯವಿದು ಮಾಲ್ಟಾ ತಂಡಕ್ಕೆ ಗೆಲ್ಲಲು 129 ರನ್ಗಳ ಅವಶ್ಯಕತೆ ಇತ್ತು 129 ರನ್ಗಳನ್ನು ಬೆನ್ನಟ್ಟಿದ ತಂಡ 125 ರನ್ಗಳಿಕೆ ಮಾಡಿ ಆಲ್ ಔಟ್ ಆಯಿತು ಅಚ್ಚರಿಯ ಸಂಗತಿ ಅಂದ್ರೆ ಸೋತ ತಂಡವನ್ನ ವಿಜಯಿ ತಂಡವೆಂದು ಘೋಷಣೆ ಮಾಡಲಾಯಿತು ಗುರಿಗಿಂತ ಕಡಿಮೆ ರನ್ನನ್ನ ಗಳಿಸಿ ಇಡಿ ತಂಡವೇ ಆಲ್ ಔಟ್ ಆದರೂ ಕೂಡ ಆ ತಂಡವನ್ನ ವಿಜಯಶಾಲಿ ಎಂದು ಘೋಷಣೆ ಮಾಡಲಾಯಿತು ಈ ವಿಚಾರ ಕ್ರಿಕೆಟ್ ಜಗತ್ತನ್ನೇ ನಿಬ್ಬೆರಗಾಗಿಸಿತ್ತು ಅಂತ ಆ ವಿಚಿತ್ರ ಘಟನೆಗೆ ಮಾಲ್ಟಾ ಮತ್ತು ಬೆಲ್ಜಿಯಂ ನಡುವಿನ 4ನೇ ಟಿ20 ಪಂದ್ಯ ಸಾಕ್ಷಿಯಾಗಿತ್ತು ಮಾಲ್ಟಾ ತಂಡಕ್ಕೆ ಗೆಲ್ಲಲು 129 ರನ್ಗಳ ಅಗತ್ಯವಿತ್ತು ಆದರೆ ತಂಡದ ಎಲ್ಲಾ ಬ್ಯಾಟ್ಸ್‌ಮನ್‌ಗಳು 125 ರನ್ಗಳಿಗೆ ಆಲ್ ಔಟ್ ಆದರೂ ಕೂಡ ಆ ತಂಡ ವಿಜಯಶಾಲಿ ತಂಡ ಎಂದು ಘೋಷಣೆ ಮಾಡಲಾಯಿತು ಯಾಕೆ ಗೊತ್ತಾ ಮಾಲ್ಟಾ ತಂಡಕ್ಕೆ 5 ಪೆನಲ್ಟಿ ರನ್ಗಳು ಸಿಕ್ಕಿದ್ದರಿಂದ ಆ ತಂಡ ಜಯ ಗಳಿಸಿತು ಪಂದ್ಯದ ನಡುವೆ ಅಧಿಕಾರಿಯೊಬ್ಬರೊಂದಿಗೆ ಬೆಲ್ಜಿಯಂ ತಂಡದ ಆಟಗಾರ ಅನುಚಿತವಾಗಿ ನಡೆದುಕೊಂಡ ಆರೋಪದಡಿಯಲ್ಲಿ ಬೆಲ್ಜಿಯಂ ತಂಡಕ್ಕೆ 5 ರನ್ಗಳ ಪೆನಲ್ಟಿ ಹಾಕಲಾಯಿತು ಹೀಗಾಗಿ ಮಾಲ್ಟಾ ಪೆನಲ್ಟಿಯಿಂದ 5 ರನ್ನನ್ನ ಗಳಿಸಿ ಜಯ ಗಳಿಸಿತು ಆದರೆ ಈ ತೀರ್ಮಾನ ತೀವ್ರ ಚರ್ಚೆಗೆ ಕಾರಣವಾಗಿದೆ ಸಾಕಷ್ಟು ವಿವಾದಗಳು ಕೇಳಿ ಬರುತ್ತಿವೆ ಈ ನಿರ್ಧಾರ ಸರಿಯೋ ತಪ್ಪೋ ಎಂಬ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಾಧ್ಯವಾದಷ್ಟು ಶೇರ್ ಮಾಡಿ ನೀವಿನ್ನು ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ಇಂತಹ ಇಂಟರೆಸ್ಟಿಂಗ್ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀವಿ ಅಲ್ಲಿವರೆಗೂ ನಮಸ್ಕಾರ।